ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮೆಲ್ಲರ ಗುರುಗಳಾಗಿರುವಂತಹ ಸರ್ವಜ್ಞರ ಜಯಂತಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ತಾಲೂಕು ಅಧಿಕಾರಿಗಳಾಗಿರುವಂತಹ ಸುಬ್ರಹ್ಮಣ್ಯ ಸರ್ ಅವರೇ, ಸಂಘದ ಅಧ್ಯಕ್ಷರಾಗಿರುವಂತಹ ಕೀಲಗಣಿ ಶ್ರೀರಾಮಣ್ಣನವರೇ, ಹಾಗೆ ಎಲ್ಲ ಕುಂಬಾರ ಎಲ್ಲ ಸಂಘದ ಎಲ್ಲ ಕುಲ ಬಾಂಧವರೇ, ಇವತ್ತು ನಮ್ಮ ತಾಲೂಕಿನಲ್ಲಿ ಇಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ನಮ್ಮ ಸುಬ್ರಹ್ಮಣ್ಯ ಸರ್ ಅವರಿಗೆ ಸಂಘದ ಪರವಾಗಿ, ಕುಲ ಬಾಂಧವರ ಪರವಾಗಿ, ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರ ಪರವಾಗಿ ನಾನು ಸುಬ್ರಹ್ಮಣ್ಯ ಸರ್ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಈ ಸಂದರ್ಭದಲ್ಲಿ ಸರ್ವಜ್ಞರು ಒಂದು ಮಾತು ಹೇಳಿದ್ದಾರೆ, ತಿಳಿದು ಬಾಳು, ತಿಳಿದು ಮತ್ತೊಬ್ಬರನ್ನ ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗುವಂತ ಸರ್ವಜ್ಞರು ಹೇಳಿರುವಂತ ಮಾತು. ಯಾವತ್ತೂ ಕೂಡ ನಾವು ತಿಳಿದು ಮತ್ತೊಬ್ಬರನ್ನ ತಿಳಿಸುವಂತ ಕೆಲಸ ಮಾಡಿ ಒಳ್ಳೆ ದಾರಿಯಲ್ಲಿ ಹೋಗಬೇಕಂತ ಒಂದು ಮಾತು, ಅದ್ಭುತವಾದ ಮಾತು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಒಳ್ಳೆತನಕ್ಕೆ ಎಷ್ಟು ಬೆಲೆ ಇಲ್ವೋ ಆ ಒಳ್ಳೆತನ ಯಾವತ್ತೂ ಕೂಡ ನಮ್ಗೆ ಕೈ ಬಿಡಲ್ಲ ಅನ್ನೋದು ಅಷ್ಟೇ ಸತ್ಯ. ಆ ಮಾತನ್ನು ಹೇಳಿರುವಂತಾರೆ ಆ ಗುರುಗಳು ಸರ್ವಜ್ಞರು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿರುವಂತ ಎಲ್ಲ ನಮ್ಮ ಸಂಘದ ಅಧ್ಯಕ್ಷತೆಯಲ್ಲಾಗಿರುವಂತಹ ಶ್ರೀರಾಮಣ್ಣನ ಅವ್ರಿಗೆ, ಹಾಗೆ ಈ ಸಂದರ್ಭದಲ್ಲಿ ನಾನು ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಒಂದು ಸಂಘ ಏನಿದೆ, ಎಲ್ಲರೂ ಕೂಡ ಗುರುತಿನ ಒಂದು ಐಡಿ ಕಾರ್ಡು ಯಾವ ಸಂಘನೂ ಮಾಡಿಲ್ಲ ನಮ್ಮ ತಾಲೂಕಿನಲ್ಲಿ. ವಿಶೇಷವಾಗಿ ನಾನು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗೆ ನಾನು ಅಭಿನಂದನೆ ಹೇಳ್ತೀನಿ. ಇದೇ ರೀತಿ ನಮ್ಮ ಒಂದು ಕುಲ ಬಾಂಧವರು ಪ್ರತಿಯೊಬ್ಬರು ಕೂಡ ಸಂಘ ಇದೆ ನಮ್ಮ ತಾಲೂಕಿನಲ್ಲಿ. ಒಂದು ಗುರುತಿನ ಚೀಟಿ ಇದ್ರೆ ಒಂದು ಯಾವ ರೀತಿ ಮಾಡಿದಾರೆ ನೋಡಿ, ನನಗೆ ಒಂದು ಖುಷಿ ಆಗುತ್ತೆ. ತಾಲೂಕಿನಲ್ಲಿ ಮುಂದೆ ಒಂದು ಯುವಕರಿಗೆ ಬೆಳೆಯುವಂತ ಆಸಕ್ತಿ ಇರುತ್ತೆ. ಈ ರೀತಿ ಮಾಡಿರೋದಕ್ಕೆ ನಾನು ಸಂಘದ ಅಧ್ಯಕ್ಷರಿಗೆ ಅಭಿನಂದನೆಗಳು ಹೇಳ್ತೀನಿ. ಅದೇ ರೀತಿಯಲ್ಲಿ ನನ್ನ ಈ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಕುಲ ಬಾಂಧವರಿಗೆ ಹಾಗೆ ಅಧಿಕಾರಿಗಳಿಗೆ ಹೇಳ್ತಾ ನನ್ನ ಈ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ಹಾಗೆ ಮತ್ತೊಂದು ಸಾರಿ ಸರ್ವಜ್ಞರಿಗೆ ಜಯಂತಿಯ ಶುಭಾಶಯಗಳು ಹೇಳ್ತಾ ನನ್ನ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಜಲ ಭಾಷೆ ಅದರ ಬಗ್ಗೆ ಯಾವ ರೀತಿಯಲ್ಲಿ ಸರ್ವಜ್ಞರ ಹೆಸರು ಬಂತು, ಅವರ ಹೆಸರು ಏನು ಅಂತ ಒಳ್ಳೆ ನುಡಿಮುತ್ತುಗಳನ್ನ ಅರ್ಥ ಆಗುವ ರೀತಿಯಲ್ಲಿ ನಮಗೆಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಹಾಗೆ ಮುಳಬಾಗಿಲು ತಾಲೂಕು ಕುಂಬಾರ ಸಂಘದ ಏನೇ ಐಡಿ ಕಾರ್ಡ್ಗಳನ್ನ ವಿತರಣೆ ಕೊಟ್ಟಿದ್ದಾರೆ, ಏನ್ ಐಡಿ ಕಾರ್ಡ್ ಮಾಡಿಕೊಟ್ಟಿದ್ದಾರೆ, ಸತೀಶ್ ಕುಮಾರ್ ಸರ್ ಎಲ್ಲಿದ್ರು ಕೂಡ ಒಂದ್ ನಿಮಿಷ ನಿಂತ್ಕೊಳ್ಬೇಕು. ಇವರಿಗೆ ನಮ್ಮ ಸಂಘದ ಪರವಾಗಿ ಎಲ್ಲ ಮುಳಬಾಗಲ್ ತಾಲೂಕು ಜನತರ ಪರವಾಗಿ ನಾನು ಇವ್ರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ. ಐಡಿ ಕಾರ್ಡ್ ಅಂದ್ರೆ ಪ್ರತಿಯೊಬ್ಬರಿಗೂ ಗುರುತಿನ ಚೀಟಿ ಇರಬೇಕಾಗುತ್ತೆ. ಸತೀಶ್ ಸರ್ ಅವರೇ, ಪ್ರತಿಯೊಬ್ಬರು ಕೂಡ ಒಂದು ಗುರುತಿನ ಚೀಟಿ ಇರಬೇಕಾಗುತ್ತೆ. ಆ ಗುರುತಿನ ಚೀಟಿ ಒಂದು ಸಂಘದಲ್ಲಿ ನಾವು ಇದೀವಿ ಅನ್ನೋದು ತಿಳಿಸ್ಕೋಬೇಕು ಅಂದ್ರೆ ಇದೇ ಕಾರಣ. ಅದೇ ರೀತಿಯಲ್ಲಿ ಮತ್ತೊಬ್ಬರಾಗಿರುವಂತಹ ಮಂಜುನಾಥ್ ಸರ್ ಅವರು, ಮಂಜುನಾಥ್ ಸರ್ ಅವರು ಎಲ್ಲ ಇದ್ದಾರೆ, ಅವರು ಕೂಡ ನಮ್ಮ ಎಲ್ಲರ ಪರವಾಗಿ ಅಭಿನಂದನೆ ಹೇಳ್ತಾ ಇದ್ದೀನಿ. ಒಳ್ಳೆ ರೀತಿಯಲ್ಲಿ ಐಡಿ ಕಾರ್ಡ್ ಚೆನ್ನಾಗಿದೆ ನೋಡಿ, ಟ್ಯಾಗ್ ಐಡಿ ಕಾರ್ಡ್ ಎಲ್ಲ ಗುರುತಿನ ಚೀಟಿ ಇರಬೇಕಾಗುತ್ತೆ. ಮುಳಬಾಗಲು ತಾಲೂಕು ವಿಶೇಷವಾಗಿ ನಾನು ಒಂದು 5 ವರ್ಷಗಳಿಂದ ಎಲ್ಲ ಸಭೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ, ಕರೀತಾ ಇದ್ರೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಈ ಕುಂಬಾರ ಸಂಘದಲ್ಲಿ ಇರುವಂತಹ ಒಂದು ಐಡಿ ಕಾರ್ಡ್ ಯಾವ ಸಂಘದಲ್ಲೂ ಕೂಡ ಇಲ್ಲ. ಪ್ರತಿಯೊಂದು ಸಂಘದಲ್ಲೂ ಕೂಡ ಐಡಿ ಕಾರ್ಡ್ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡಾದ್ಮೇಲೆ ಮುಂದಿನ ದಿನಗಳಲ್ಲಿ ಯುವಕರಿಗೆ ಜಾಸ್ತಿ ಆದ್ಯತೆ ಕೊಡಬೇಕಾಗುತ್ತೆ. ಪ್ರತಿಯೊಂದು ಸಂಘದಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ಅದೇ ರೀತಿಯಲ್ಲಿ ನಮ್ಮ ಒಂದು ಭಾವಚಿತ್ರ, ಸರ್ವಜ್ಞರ ಭಾವಚಿತ್ರವನ್ನ ನೀಡಿರುವಂತಹ ಎ ಬಿ ಗಣೇಶ್ ಅವರು ಕೂಡ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಏನು ಪಂಚಾಂಗ ಇದೆ, ಕ್ಯಾಲೆಂಡರ್ ಅಂತಾರೆ, ಈ ಪಂಚಾಂಗವನ್ನು ಕೂಡ ಗಣೇಶ್ ಅವರು ವಿತರಣೆ ಮಾಡಬೇಕು ಅಂತ ನಮ್ಮ ನಿಮ್ಮೆಲ್ಲರ ಪರವಾಗಿ, ಹಾಗೆ ಸಂಘದ ಎಲ್ಲ ಮುಖಂಡರು, ತಾಲೂಕಿನ ಅಧಿಕಾರಿಗಳು, ಎಲ್ಲ ಕುಲಬಾಂಧವರು ಎಲ್ಲರೂ ಸೇರಿ ಕೂಡ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕಂತ ಅವರ ಕೈಯಿಂದ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. Thank you.
ಹೇಳ್ತೀನಿ.